ಮಿತ್ರ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ ಸರ್ ವಾಚ್ ಯೂಟ್ಯೂಬ್ ಚಾನಲ್, ಚೆನ್ನಾಗಿ ಸಬ್ಸ್ಕ್ರೈಬ್ ಅಂದ್ರೆ ಸಬ್ಸ್ಕ್ರೈಬ್ ಆಗಿದೆ, ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡ್ತಾರೆ. ಏನಪ್ಪ ವಿಷಯ ಅಂತಂದ್ರೆ, ಆರ್ಸಿಬಿದು ಫೈನಲ್ ರಿಟೆನ್ಷನ್ ಏನಿದೆ ಇವತ್ತು ಆಗಿದೆ. ಐ ಥಿಂಕ್ ಆಲ್ಮೋಸ್ಟ್ ಎಲ್ಲ ಟೀಮ್ಗಳು ಇವತ್ತೊಂದು ಐ ಪಿ ಎಲ್ ರಿಟೆನ್ಷನ್ ಏನಿದೆ ಫೈನಲ್ ಡೇ ಟು ಇವತ್ತು 30ನೇ ತಾರೀಕು. ಇವತ್ತೆಲ್ಲ ಆಲ್ಮೋಸ್ಟ್ ಎಲ್ಲ ಟೀಮ್ಗಳದ್ದು ರಿಟೆನ್ಷನ್ ಏನಿದೆ ಡೆಡ್ ಲೈನ್ ಏನಿದೆ ಇವತ್ತು ಕಂಪ್ಲೀಟ್ ಆಗಿದೆ. ಸೊ ಅದೇ ರೀತಿಯಲ್ಲಿ ಇವತ್ತು ಸ್ಟಾರ್ ಸ್ಪೋರ್ಟ್ಸ್ ಏನು ನೆಟ್ವರ್ಕ್ ಇದೆ, ಅದರಲ್ಲಿ ಆಲ್ರೆಡಿ ನೆಟ್ವರ್ಕ್ ಲೈವ್ ಸ್ಟ್ರೀಮ್ ನಡೀತಿದೆ. ಅದರಲ್ಲಿ ಇವಾಗ ಫಸ್ಟ್ ನಮ್ಮ ಬೆಂಗಳೂರು ಟೀಮ್ದೇ ರಿಟೆನ್ಷನ್ ಏನು ಫೈನಲ್ ಸ್ಕ್ವಾಡ್ ಇದೆ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ಅದ್ರ ಪ್ರಕಾರ ಇವಾಗ 3 ಜನ ಒಂದು ಆರ್ ಸಿ ಬಿ ಪ್ಲೇಯರ್ಗಳನ್ನ ಆರ್ ಸಿ ಬಿ ಟೀಮು ರಿಟೆನ್ಷನ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಅಲ್ಲಿ ಗೊತ್ತಿರ್ಬೋದು. ಬಟ್ ಆದರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್ ಆ್ಯಂಡ್ ಸಿರಾಜ್ ಅವ್ರನ್ನ 3 ಜನರನ್ನ ಆರ್ ಸಿ ಬಿ ಅವರು ಐ ಪಿ ಎಲ್ ರಿಟೆನ್ಷನ್ನಲ್ಲಿ ತೊಗೊಂಡು ಇಟ್ಕೊಂಡಿದ್ದಾರೆ. ಬಟ್ ಇದು ಪ್ರೈಸ್ ಏನಪ್ಪ ಅಂದರೆ, ವಿರಾಟ್ ಕೊಹ್ಲಿ ಅವರಿಗೆ 15 ಕೋಟಿ ಕೊಟ್ಟಿದ್ದಾರೆ, ಮತ್ತು ಮ್ಯಾಕ್ಸ್ವೆಲ್ ಅವರಿಗೆ 11 ಕೋಟಿ, ಮತ್ತು ನಮ್ಮ ಸಿರಾಜ್ ಅವರಿಗೆ 7 ಕೋಟಿ ಕೊಟ್ಬಿಟ್ಟು ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಎಷ್ಟು ಖುಷಿಯಾಗಿದೆ, ಎಷ್ಟು ದುಃಖ ಇದೆ ಅನ್ನೋದಕ್ಕಿಂತ, ನಮ್ಮ ಆರ್ ಸಿ ಬಿ ಬೇಜಾರಾಗಿದೆ ಅನ್ನೋದಕ್ಕಿಂತ, ನಮ್ಮ ಚಹಲ್ ಅವರಿಗೆ ಯಾಕೆ ರಿಟೈನ್ ಮಾಡ್ಕೊಂಡಿಲ್ಲ ಅನ್ನೋದೊಂದು ದೊಡ್ಡ ಪ್ರಶ್ನೆ ಇದೆ. ತುಂಬ ಬೇಜಾರಿದೆ ನನಗೆ ಚಹಲ್ ನೆನೆಸ್ಕೊಂಡ್ರೆ. ಯಾಕಂದರೆ ಓಕೆ, ಅದು ಅಂದರೆ ಅದು ಪರ್ಸ್ ಅಮೌಂಟ್ ಎಷ್ಟಿದೆ ಅದೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ಆದರೂ ಕೂಡ ಚಹಲ್ ಅವ್ರನ್ನ ಇಟ್ಕೋಬೇಕಾಗಿತ್ತು ಒಂದು, ಯಾಕಂದರೆ ಮತ್ತೆ ನಾವು ಆಪ್ಷನಲ್ಲಿ ತೊಗೊಂತೀನಿ ಅಂದರೂ ಸ್ವಲ್ಪ ರಿಸ್ಕ್ ಆಗ್ಬೋದು. ಇದು ಸ್ವಲ್ಪ ಇಲ್ಲಿ ಆಸಿ ಅವರು ಒಂದು ಟ್ರಿಕ್ನ ಯೂಸ್ ಮಾಡಿರ್ಬೋದು ಅನ್ಕೊಂತೀನಿ. ಬಟ್ ಆದರೆ ಈ 3 ಪ್ಲೇಯರ್ಗಳನ್ನ ಇವಾಗ ರಿಟೈನ್ ಮಾಡ್ಕೊಂಡಿದ್ದಾರೆ, 15, 11 ಮತ್ತು 7 ಕೋಟಿ ಕ್ರಮವಾಗಿ. ಒಂದು ಗುಡ್ ಚಾಯ್ಸ್ ಅಂತಲೇ ಹೇಳ್ಬೋದು. ಒಂದು 3 ಪ್ಲೇಯರ್ನ ತೊಗೊಂಡಿರೋದು, ಅದರಲ್ಲಿ ಸಿರಾಜ್ನ 3ನೇ ಪ್ಲೇಸಲ್ಲಿ ತೊಗೊಂಡಿರೋದು ಒಳ್ಳೆ ಪಾಯಿಂಟೇ. ಯಾಕಂತಂದರೆ ಅದು ಆರ್ ಸಿ ಬಿ ಕೂಡ ಲಾಭ ಇದೆ, ಅವ್ರಿಗೂ ಕೂಡ ಲಾಭ ಇದೆ. ಯಾಕಂದರೆ ಅವರು ಆಕ್ಷನ್ಗೆ ಹೋದರೆ ಅಷ್ಟೊಂದು ಅಮೌಂಟ್ನ ಅವರಿಗೆ ಸಿಕ್ತಿತ್ತ ಅನ್ನೋದೇ ಒಂದು ಡೌಟು. ಬಟ್ ಆದರೂ ಕೂಡ ಒಂದು ಈ ಒಂದು ರಿಟೆನ್ಷನಲ್ಲಿ ಅವ್ರಿಗೂ ಕೂಡ ಲಾಭ ಇದೆ, ಮತ್ತು ಆರ್ ಸಿ ಬಿ ಕೂಡ ಲಾಭ ಇದೆ. ಅಷ್ಟೊಂದು ಲಾಭ ಇಲ್ಲ ಅಂದ್ರೂ ಒಂದು ರೇಂಜ್ಗಂತೂ ಲಾಭ ಇದೆ. ಅವ್ರ ಪ್ಲೇಸಲ್ಲಿ ಹರ್ಷಲ್ ಪಟೇಲ್ ಇದ್ದಿದ್ದರೆ ಇನ್ನೂ ಸ್ವಲ್ಪ ಖುಷಿಯಾಗಿರ್ಬೋದಾಗಿತ್ತು ನಾವು ಆರ್ ಸಿ ಬಿ ಅಭಿಮಾನಿಗಳು. ಬಟ್ ಆದರೆ ಹರ್ಷಲ್ ಪಟೇಲ್ ಅವರಿಗೆ 7 ಕೋಟಿಗೆ ಅವರು ಈ ಒಂದು ಡೀಲ್ಗೆ ಒಪ್ತಿದ್ರ ಅನ್ನೋದೇ ಡೌಟ್. ಯಾಕಂದರೆ ಆ ಒಂದು 7 ಕೋಟಿಗೆ ಅವರು ಒಪ್ಪೋದು ಡೌಟ್ ನನ್ನ ಪ್ರಕಾರ. ಯಾಕಂತಂದರೆ ಅವ್ರು ಲಾಸ್ಟ್ 21ನೇ ಒಂದು ಈ ಇಯರ್ ಐ ಪಿ ಎಲ್ ಅಲ್ಲಿ ಸಿಕ್ಕಾಪಟ್ಟೆ ಒಂದು ಫಾರ್ಮ್ ಚೆನ್ನಾಗಿತ್ತು ಅವ್ರದ್ದು. ಅದಕ್ಕೋಸ್ಕರ ಅವರು ಇನ್ನೂ ಹೆಚ್ಚಿನ ಅಮೌಂಟ್ಗೆ ಸೇಲ್ ಆಗ್ಬೋದು ಅನ್ನೋದಕ್ಕೋಸ್ಕರ ಅವರು ಆಕ್ಷನ್ಗೆ ಹೋಗಿರ್ಬೋದು. ಬಟ್ ಆದರೆ ನನಗೆ ಇಲ್ಲಿ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಗಿರೋದು ಏನಪ್ಪ ಅಂತಂದರೆ, ಚಹಲ್ ಅವ್ರನ್ನ ಬಿಟ್ಟಿರೋದು ಅಥವಾ ಅವರೇ ಏನು ಬಿಟ್ಟು ಹೋಗಿರೋದಿರ್ಬೋದೇನೋ. ಬಟ್ ಅದು ನನಗನ್ಸುತ್ತೆ ಅವರು ಅವ್ರನ್ನ ಬೇಕು ಅಂತಲೇ ಬಿಟ್ಟಿರ್ಬೋದು ಅಂತ ಅನ್ಕೊಂತೀನಿ. ಯಾಕಂದರೆ ಇವಾಗ ಫಸ್ಟ್ ಪ್ಲೇಸ್ ಅಂತೂ ಕೊಡೋಕ್ಕಾಗಲ್ಲ, ಯಾಕಂದರೆ ವಿರಾಟ್ ಕೊಹ್ಲಿ ಅವ್ರದ್ದು 15 ಕೋಟಿ ಹೋಗಲೇಬೇಕು. ಇನ್ನು ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ಮ್ಯಾಕ್ಸ್ ಇದ್ದಾರೆ. ಓಕೆ, ಅವರು ಬಿಗ್ ಪ್ಲೇಯರ್, ಓಕೆ, T20 ಪ್ಲೇಯರ್, ಬೌಲಿಂಗು ಮಾಡ್ತಾರೆ, ಬ್ಯಾಟಿಂಗು ಮಾಡ್ತಾರೆ, ಆಲ್ರೌಂಡರ್ ಆಗಿರೋದ್ರಿಂದ ಅವ್ರಿಗೆ 12 ಕೋಟಿ ಕೊಡಲೇಬೇಕು. ಅವ್ರು 7 ಕೋಟಿಗೆಲ್ಲ ಒಪ್ಪೋ ಚಾನ್ಸೇ ಇಲ್ಲ. ಸೊ ಚಹಲ್ ಅವರಿಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನಿದೆ ಆಲ್ರೆಡಿ ಹೇಳಿರ್ಬೋದೇನೋ ಈ ಥರ ಒಂದು ನಿಮ್ಮನ್ನ ಮಾಡ್ಕೊಳ್ಳೋಕ್ಕಾಗಲ್ಲ ಸೆಕೆಂಡ್ ಪ್ಲೇಸಿಗೆ. ಐ ಥಿಂಕ್ ಥರ್ಡ್ ಪ್ಲೇಸಿಗಂತೂ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ 7 ಕೋಟಿಗೆ ಚಹಲ್ ಅವರು ಇನ್ನೂ ಜಾಸ್ತಿ ಹೋಗ್ತಾರೆ. ಓಕೆ, ಒಂದು ವೇಳೆ ಆಕ್ಷನ್ ಹೋದರೆ ಸೊ ಅದಕ್ಕೋಸ್ಕರ 7ನೇ 3ನೇ ಪ್ಲೇಸ್ಗೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಅವರು ಒಪ್ಪಿರ್ಲಿಕ್ಕಿಲ್ಲ. ಹಾಗೆ ಇವ್ರಿಗೂ ಕೂಡ ಒಂದು ಅಸಮಾಧಾನ ಇರ್ಬೋದು. ಅಂದರೆ 7 ಕೋಟಿ ಕೊಟ್ಬಿಟ್ಟು ರಿಟೈನ್ ಮಾಡ್ಕೊಳ್ಳೋದು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅವ್ರನ್ನ ಆಕ್ಷನಲ್ಲಿ ಎಷ್ಟು ಒಂದು ನಾರ್ಮಲ್ ಇಂತಿಷ್ಟು ಅಮೌಂಟ್ಗೆ ಹೋದರೆ ನಿಮ್ಮನ್ನು ರಿಟೈನ್ ಮಾಡ್ಕೊತೀನಿ ಅನ್ನೋ ಒಂದು ಇದ್ರ ಮೇಲೆ ಮಾತಿನ ಮೇಲೆ ಅವ್ರನ್ನ ಬಿಟ್ಟಿರ್ಬೋದು ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಅವರು ಬಿಡೋಕ್ಕೆ ಚಾನ್ಸ್ ಇಲ್ಲ ಚಹಲ್ ಅವರು ಆರ್ ಸಿ ಬಿನ. ಯಾಕಂದರೆ ನಾನು ರೀಸೆಂಟಾಗಿ ಕೆಲವೊಂದು ಇಂಟರ್ವ್ಯೂ ನೋಡಿದ್ದೀನಿ, ಆರ್ ಸಿ ಬಿನಲ್ಲೇ ಆಡೋದು ನಾನು ಆರ್ ಸಿ ಬಿ ಬಿಟ್ಟು ಯಾವುದೇ ಒಂದು ತಂಡಕ್ಕೆ ಹೋಗೋದಿಲ್ಲ ಅಂತ. ಸೊ ಆ ಥರ ಮಾತುಕತೆ ಆಗಿರ್ಬೋದು ಆರ್ ಸಿ ಬಿ ಮತ್ತು ಚಹಲ್ ಅವ್ರ ನಡುವೆ. ಎಷ್ಟೇ ಅಮೌಂಟ್ ಹೋದರೂ ನಾವು ನಿಮ್ಮನ್ನು ಬಿಟ್ ಮಾಡಿ ತೊಗೊತೀವಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಹೋಗಿರ್ಬೋದು. ಗೊತ್ತಿಲ್ಲ ಏನಾಗಿದೆ ಅಂತ. ಯಾಕಂತಂದರೆ ಈ 3 ಪ್ಲೇಯರ್ ಅಂತೂ ಮಾಡ್ಕೊಂಡಿದ್ದಾರೆ. ನನಗನ್ಸುತ್ತೆ 4ನೇ ಪ್ಲೇಯರಲ್ಲಿ ನಮ್ಮ ಇವ್ರನ್ನ ತೊಗೊಬೋದಾಗಿತ್ತು. ಯಾರಪ್ಪ, ದೇವದ ಪಡಿಕಲ್ ಅವ್ರನ್ನ ಒಂದು 6 ಕೋಟಿ ಅಥವಾ 5 ಕೋಟಿನಲ್ಲಿ ಇಟ್ಕೋಬೋದಾಗಿತ್ತು ಅಂತ ಅನ್ಕೊಂತೀನಿ. ಯಾಕಂತಂದರೆ ಓಪನಿಂಗ್ ಕರ್ನಾಟಕ ಒಂದು ಬ್ಯಾಟ್ಸ್ಮನ್, ಟೆಕ್ನಿಕಲ್ ಚೆನ್ನಾಗಿದೆ, ಒಳ್ಳೆ ಕ್ಲಾಸ್ ಬ್ಯಾಟ್ಸ್ಮನ್ನು ಇಟ್ಕೋಬೋದಾಗಿತ್ತು ಓಪನಿಂಗಲ್ಲಿ ಅಂತ ನನಗನ್ಸುತ್ತೆ. ಯಾಕಂತಂದರೆ 4 ಕೋಟಿಗೆ ಮತ್ತೆ ಒಬ್ಬ ಪ್ಲೇಯರ್ನ ಉಟ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ. ಯಾಕಂದರೆ ಇವಾಗ ದೇವದ ಪಡಿಕಲ್ ಆಗಿರ್ಬೋದು, ಬೆಂಗಳೂರು ಪಿಚ್ಚಲ್ಲಿ ಆಡಿದ್ದಾರೆ. ಸೊ ಅವ್ರನ್ನ ಇಟ್ಕೋಬೋದು ಅಂತ ಅನ್ಕೊಂತೀನಿ. ಸದ್ಯಕ್ಕೆ ಇಲ್ಲಿವರೆಗೂ ನಡೆದಂಥ ಒಂದು ಈ ಸ್ಪಾಟ್ ಅನೌನ್ಸ್ಮೆಂಟಲ್ಲಿ ಇಷ್ಟ ಆಗಿದೆ. ಮುಂಬೈ ಅವರು ಕೂಡ ಚಿಕ್ಕದಾಗಿ ಹೇಳ್ಬಿಟ್ಟು, ಮುಂಬೈ ಅವರು ಪೊಲಾರ್ಡು ಮತ್ತು ರೋಹಿತ್ ಶರ್ಮಾ, ಬೂಮ್ರಾ ಮತ್ತು ಸೂರ್ಯಕುಮಾರ್ ಯಾದವ್ರನ್ನ ಇಟ್ಕೊಂಡಿದ್ದಾರೆ. ಸದ್ಯಕ್ಕೆ ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಇಷ್ಟು ಮಾತ್ರ ಆಗಿತ್ತು. ನಾಳೆ ಇದಕ್ಕಿಂತ ಒಂದು ಫುಲ್ ಡೀಟೇಲ್ಸ್ ವೀಡಿಯೋ ನಂಬರ್ ಇರುತ್ತೆ ಅಲ್ಲಿವರೆಗೂ. ಸದ್ಯಕ್ಕೆ ವೀಡಿಯೋ ಇಷ್ಟ, ನಿಮಗೆ ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದರು ಸಬ್ಸ್ಕ್ರೈಬ್ ಆಗುತ್ತೆ. ಮುಂದಿನ ವೀಡಿಯೋ ಸಿಗೋದು. ನಮಸ್ಕಾರ.